ಹಾಯ್ ಎಲ್ಲರಿಗೂ ನಮ್ಮ ಡೈಲಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಚಿಕನ್ ರೆಸಿಪಿ. ಅದು ಏನು ಮಸಾಲಾ ಚಿಕನ್. ಮಸಾಲಾ ಚಿಕನ್ ಅಂತ ಕರಿಬಹುದು, ನೀವ್ ಏನಾದ್ರೂ ಕರಿಬಹುದು. ಯಾಕಂದ್ರೆ ಉಪ್ಪು ಖಾರ ಹಾಕೊಂಡು ಬೇಯಿಸ್ಕೊಂಡು ತಿಂದ್ರೆ ಚಿಕನ್ ಚೆನ್ನಾಗಿರುತ್ತೆ ಸುಟ್ಕೊಂಡು ಮಸಾಲಾ ಇಂಗ್ರೀಡಿಯೆಂಟ್ಸ್ ಹಾಕೊಂಡು. ಅದಕ್ಕೆ ಅದೇ ತರ ಒಂದು ರೆಸಿಪಿನ ಟ್ರೈ ಮಾಡ್ತಾ ಇದೀವಿ ನಾವು. ಇವತ್ತೇನಿಲ್ಲ, ಮಾಮೂಲಿ ಏನು ಮ್ಯಾರಿನೇಟ್ ಮಾಡ್ಕೊಂಡು ಅದನ್ನ ಬೇಯಿಸ್ಕೊಂಡಿರ್ತಾರಲ್ಲ ಅದೇ ತರನೇ ನಾವು ಇವತ್ತು ಮಾಡ್ತಾ ಇರೋವಂಥದ್ದು ಚಿಕನ್ ನ. ಮೊದಲನೇದಾಗಿ ಇಲ್ಲೆಲ್ಲ ನೀವು ಇಂಗ್ರೀಡಿಯೆಂಟ್ಸ್ ನೋಡಿದಂಗೆ ಚಿಲ್ಲಿ ಪೌಡರ್, ಪೆಪ್ಪರ್ ಪೌಡರ್, ಗರಂ ಮಸಾಲ, ಸಾಲ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅರಿಶಿನ, ಸ್ವಲ್ಪ ಆಯಿಲ್, ಲೆಮನ್ ಜ್ಯೂಸ್ ಎಲ್ಲಾನು ಹಾಕೊಂಡು ಫಸ್ಟ್ ಮಿಕ್ಸ್ ಮಾಡ್ಕೊಂಡಿದೀವಿ. ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀವಿ. ಇದು ಲೆಮನ್ ಜ್ಯೂಸ್. ಇದು ಲೆಮನ್. ಅದು ಬೀಜ ಎಲ್ಲ ಬಿದ್ದಿದ್ದು ಕರೆಕ್ಟ್ ಆಗಿ ಎತ್ಕೊಂಡ್ರಿ ಹೊರಗಡೆ. ಅದಾದ್ಮೇಲೆ ನೀಟಾಗಿ ಒಂದು ಮಿಕ್ಸ್ ಕೊಡಿ ಚೆನ್ನಾಗಿ. ಅದಾದ್ಮೇಲೆ ತಂಗಿ ಮಾಡೋದಿದೆ ಆಕ್ಚುಲಿ. ಏನು ಇದು ಸ್ಪೆಷಲ್ ಆಗಿ ನಮ್ಮ ಅಂದ್ರೆ 2 kg ತಂದಿದ್ವಿ. 1 kg ಸಾಂಬಾರೆಲ್ಲ ಮಾಡ್ಕೊಂಡು ಇನ್ನೊಂದು kg ಸುಮ್ನೆ ಸ್ನಾಕ್ಸ್ ತರ ಸೈಡ್ ಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ಹಂಗೆ ಇದು ಕಬಾಬ್ ಪೌಡರ್ ಮತ್ತೆ ಚಿಲ್ಲಿ ಪೌಡರ್, ಆಕ್ಚುಲಿ ನಮ್ ಚಿಲ್ಲಿ ಪೌಡರ್ ಸ್ವಲ್ಪ ಇತ್ತು. ಹೌದು. ಅದಕ್ಕೆ ತಗೊಂಡು ಇನ್ನೊಂದ್ ಸ್ವಲ್ಪ ತಗೊಂಡ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇವಾಗ ನಾವು ಮಾಡೋದಂದ್ರೆ ಆಯಿಲ್ ಹಾಕ್ತಿದೀವಿ. ಆಯಿಲ್ ಎಷ್ಟು ಬೇಕಷ್ಟು, ಕೆಲವರು ಜಾಸ್ತಿ ಯೂಸ್ ಮಾಡ್ತಾರೆ, ಕೆಲವರು ಕಡಿಮೆ ಯೂಸ್ ಮಾಡ್ತಾರೆ. ನಾವು ಒಂದು ಮೀಡಿಯಂ ಆಗಿ ಎಷ್ಟ್ ಬೇಕು ನಮ್ ಚಿಕನ್ಗೆ ಅಷ್ಟು ಮಾಡ್ಕೊಂಡ್ವಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಅದಾದ್ಮೇಲೆ ಚಿಕನ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕರ್ಬೇವ್ ಹಾಕೊಳ್ಳಿ. ಕರ್ಬೇವ್ದೆ ಅಲ್ಲಿ ಟೇಸ್ಟ್ ಮತ್ತೆ ಫ್ರೇಗ್ರೆನ್ಸ್ ಅಷ್ಟೇ. ಫ್ರೇಗ್ರೆನ್ಸ್ ಎಲ್ಲ ಕರ್ಬೇವೆಲ್ಲ ಚೆನ್ನಾಗಿ ಬರುತ್ತೆ. ಅದಾದ್ಮೇಲೆ ಸ್ವಲ್ಪ ಜೀರಾ ಪೌಡರ್ ಹಾಕೊಂಡಿದ್ದಾಳೆ. ಅದನ್ನು ಒಂದ್ ಸ್ವಲ್ಪ ನೋಡ್ಕೊಂಡು ಹಾಕೊಂಡ್ರೆ ಪೆಪ್ಪರ್ ಪೌಡರ್, ಜೀರಾ ಪೌಡರ್ ಹಾಕೊಂಡಿದ್ದಾಳೆ ಸ್ವಲ್ಪ. ಹಂಗೆ ಅವಳು ಸ್ವಲ್ಪ ಅವಾಗ ಕನ್ಫ್ಯೂಸ್ ಆಗ್ಬಿಡ್ತಾಳೆ ಎಲ್ಲದಕ್ಕೂ. ಅದಾದ್ಮೇಲೆ ನೀಟಾಗಿ ಇನ್ನೊಂದ್ ಸ್ವಲ್ಪ ಏನಾದ್ರು ಪೌಡರ್ಸ್, ನಿಮ್ಗೆ ಏನಾದ್ರು ಸ್ಪೈಸಸ್ ಬೇಕಂದ್ರೆ ಇದು ಕಬಾಬ್ ಪೌಡರ್. ಕಬಾಬ್ ಪೌಡರ್ ಇದ್ರೆ ಹಾಕೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಅಂದ್ರೆ ಸ್ವಲ್ಪ ನಮ್ಗೆ ಖಾರವಾಗಿರ್ಬೇಕು, ಟೇಸ್ಟ್ ಚೆನ್ನಾಗಿರ್ಬೇಕು ಅನ್ನೋರು ಈ ತರ ಸ್ವಲ್ಪ ಸ್ಪೈಸಸ್ ನ ಜಾಸ್ತಿ ಹಾಕೊಳ್ಳಿ. ಆಮೇಲೆ ಉಪ್ಪನ್ನ ಸ್ವಲ್ಪ ನೋಡಿ ಹಾಕೊಳ್ಳಿ, ಯಾಕೆಂದ್ರೆ ಅದು ಬೇಯ್ತಾ ಸ್ವಲ್ಪ ಸಾಲ್ಟ್ ಆಗ್ತಾ ಇರುತ್ತೆ. ಮತ್ತೆ ಎಲ್ಲಾ ಮಸಾಲಾ ಪೌಡರ್ ಹಾಕಿರ್ತೀವಲ್ಲ, ಅಲ್ಲೂ ಸ್ವಲ್ಪ ಇರುತ್ತೆ. ಸೊ ಉಪ್ಪನ್ನ ಸ್ವಲ್ಪ ಲಿಮಿಟ್ ಅಲ್ಲೇ ಹಾಕೊಳ್ಳಿ. ಆಮೇಲೆ ಇನ್ನ ಬೇಕನ್ಸಿದ್ರೆ ಬೇಕಾದ್ರೆ ಆಮೇಲೆ ಹಾಕೋಬಹುದು. ಆಮೇಲೆ ಜಾಸ್ತಿ ಮಾಡಿದ್ರೆ ಕಡಿಮೆ ಮಾಡಕ್ಕಾಗಲ್ಲ, ಅದೇ ಪ್ರಾಬ್ಲಮ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ತಾನೆ ಇರಿ, ಚೆನ್ನಾಗಾಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಯಾವ ತರ ಚಿಕನ್ ಏನಾದ್ರು ಮಾಡಿದ್ರೆ ಈ ತರ ಯಾವ ತರ ಮಾಡ್ತಾರೆ ಅಂತ. ಇವಳು ನನ್ನ ತಂಗಿ ಝೂಮ್ ಆಗ್ತಾನೆ ಇದ್ದಾಳೆ ಒಂದ್ 2-3 ಸಲ. ನೋಡಿ ಚೆನ್ನಾಗಿ ವಿಡಿಯೋ ಮಾಡಿದ್ದಾಳೆ. ವಾವ್, ಅವಳಿಗೆ ಪ್ರೌಡ್. ಅದಾದ್ಮೇಲೆ ಸೋಯಾ ಸಾಸ್ ಸ್ವಲ್ಪನೇ ಹಾಕೊಳ್ಳಿ. ಸೋಯಾ ಸಾಸ್ ಜಾಸ್ತಿ ಆಗ್ಬಿಟ್ರೆ ಒಂಥರ ಚೆನ್ನಾಗೇ ಇರಲ್ಲ ಸೋಯಾ ಸಾಸ್ ಜಾಸ್ತಿ ಆದ್ರೆ. ಅಂದ್ರೆ ಆಮೇಲೆ ಮತ್ತೆ ಹಾಕ್ಲೇಬೇಕು ಅಂತೇನಿಲ್ಲ. ಹಾಕ್ಲೇಬೇಕಂತೇನಿಲ್ಲ, ಮ್ಯಾಂಡೇಟ್ರಿ ಅಂತ ಏನಿಲ್ಲ. ಸೋಯಾ ಸಾಸ್, ಚಿಲ್ಲಿ ಸಾಸ್ ಎಲ್ಲಾನು ನಮ್ಮನೇಲಿ ಇತ್ತು, ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ. ಯೂಸ್ ಮಾಡೋಣ ಅಂದ್ರೆ ಸುಮ್ಮನೆ ತಗೊಂಡ್ ಹಾಕೊಂಡ್ವಿ ಅಷ್ಟೇ. ನಾವೇನ್ ಜಾಸ್ತಿ ಎಲ್ಲ ಯೂಸ್ ಮಾಡ್ದ ಸೋಯಾ ಸಾಸ್, ವಿನೆಗರ್, ಆಮೇಲೆ ಏನದು ಚಿಲ್ಲಿ ಸಾಸ್ ಜಾಸ್ತಿ ಯೂಸ್ ಮಾಡಲ್ಲ. ಮತ್ತೆ ಇನ್ನೊಂದ್ ಸ್ವಲ್ಪ ಚಿಲ್ಲಿ ಪೌಡರ್ ಬೇಕಾಗಿತ್ತು, ಬಟ್ ಖಾಲಿ ಆಗಿದ್ರಿಂದ ಹಸಿಮೆಣಸಿನಕಾಯಿ ಯೂಸ್ ಮಾಡ್ಕೊಂಡಿದೀವಿ. ಅಂದ್ರೆ ಹಸಿಮೆಣಸಿನಕಾಯಿ ಹಾಕೋಬಹುದು, ಚಿಲ್ಲಿ ಪೌಡರ್ ಹಾಕೊಂಡ್ರೆ ಹಸಿಮೆಣಸಿನಕಾಯಿ ಹಾಕೋಬಹುದು. ಅಂದ್ರೆ ನಾವೇನ್ ಟೇಸ್ಟ್ ಮಾಡೆಲ್ಲ ಹಾಕ್ತಿಲ್ಲ, ಅದು ಅಷ್ಟೊಂದು ಇಟ್ಕೊಳ್ಳುತ್ತೆ. ಬರೀ ಮೇಲ್ಗಡೆ ಫ್ರಾಗ್ರೆನ್ಸ್, ಹೊರಗಡೆ ಫ್ರಾಗ್ರೆನ್ಸ್ ಮಾತ್ರ ಹಾಕೊಂಡಿರೋದು. ಅದನ್ನ ಚಿಲ್ಲಿನ, ಗ್ರೀನ್ ಚಿಲ್ಲೀಸ್. ಖಾರ ಬೇಕನ್ನೋರು ಇನ್ನೂ ಹಾಕೋಬಹುದು. ನಮಗೆ ಸಾಕು ಅಂತ ಅನ್ಸ್ಬಿಟ್ಟು ಅದಕ್ಕೆ ಓಕೆ ಅಂತ ಇಷ್ಟಿಗೆ ನಿಲ್ಸಿ ಇವಾಗ ಚೆನ್ನಾಗಿ ಮ್ಯಾರಿನೇಟ್. ನಾವ್ ಎಷ್ಟು ಒಂದು 1.5 ಇಲ್ಲ 1 hour 45 minutes, 1.25 ಗಂಟೆ ನಾವು ಮ್ಯಾರಿನೇಟ್ ಮಾಡಿದ್ವಿ. ಅದು ಮ್ಯಾರಿನೇಟ್ ಮಾಡಿದ್ರೇನೆ ಚೆನ್ನಾಗಾಗೋದು ಚಿಕನ್. ಸುಮ್ನೆ ಮ್ಯಾರಿನೇಟ್ ಮಾಡಿದ್ರೆ ಕೆಲವ್ರಂತೂ ಅರ್ಜೆಂಟ್ ಅಲ್ಲಿ ಮ್ಯಾರಿನೇಟೇ ಮಾಡಲ್ಲ ನೀಟಾಗಿ. ತಿಂದ್ರೆ ಒಂಥರ ಹಸುಗಳು ಹೊಡಿತಾರೆ, ನಮ್ಗಂತೂ ಇಷ್ಟನೇ ಆಗಲ್ಲ. ಅದಕ್ಕೆ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ. ಬೇರೆ ಏನಾದ್ರು ಕೆಲಸ ಇದ್ರೆ ಮಾಡ್ಕೊತೀರಿ.
ಮತ್ತೆ ಇಲ್ಲೂ ಅಷ್ಟೇ ಬೇಕು ಅಂದ್ರೆ ಹಾಕೋಬಹುದು. ಅದು ಫ್ರೇಗ್ರೆನ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಅದೇ ಕರ್ಬೇವು ಮತ್ತೆ ಚಿಲ್ಲಿನ ಬೇಕಂದ್ರೆ ಹಾಕೋಬಹುದು, ಇಲ್ಲ ಬೇಡ ಅನ್ನೋರು ಬೇಕಾದ್ರೆ ಎತ್ತಿಟ್ಕೊಂಡು ಬರೀ ಚಿಕನ್ ಮಾತ್ರ ಹಾಕೋಬಹುದು. ನನ್ಗೆ ಕರ್ಬೇವು ಮತ್ತೆ ಚಿಲ್ಲಿ ಹಸಿಮೆಣಸಿನಕಾಯಿದು ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹೇಳಿ ಅದನ್ನು ಹಾಕೊಂಡಿದೀವಿ. ಆಮೇಲೆ ನಾವೇನ್ ಬೋನ್ಲೆಸ್ಸೇ ಬೇಕು ಆ ತರ ಇದ್ರಲ್ಲ ಅಂತೆಲ್ಲ ಏನ್ ಸ್ಪೆಷಲ್ ಆಗಿ ಎಲ್ಲ ತರಲ್ಲ. ಎಲ್ಲಾ ಮನೇಲೂ ಯಾವ ತರ ಮಿಡಲ್ ಕ್ಲಾಸ್ ಮನೇಲಿ ಯಾವ ತರ ಒಂದ್ ಕೋಳಿ ಕಟ್ ಮಾಡ್ಸ್ಕೊ ಬರ್ತಾರೋ ಹಂಗೆ ನಮ್ಮ ಮನೇಲೂ ಮಾಡಿರೋದು ಅಷ್ಟೇ. ನಮ್ಮನೇಲೂ ನಾವೇನ್ ಅದೇ ತರ ಬೋನ್ಲೆಸ್ಸೇ ಬೇಕು ಲೆಗ್ ಪೀಸೇ ಬೇಕಂತಲ್ಲ ಹಂಗೆಲ್ಲ ಏನ್ ಮಾಡ್ಕೊಂಡಿಲ್ಲ. ನಾರ್ಮಲ್ ಆಗಿ ಎಲ್ಲ ಏನ್ ತರ ಮೇಲೂ ಅಷ್ಟೇ ನಾವು ಮೆಣಸ್ ಹಾಕೊಂಡಿದೀವಿ, ನೀವು ಬೇಕು ಅಂದ್ರೆ ಹಾಕೋಬಹುದು. ಇಲ್ಲ ಅಂದ್ರೆ ಪೆಪ್ಪರ್ ಪೌಡರ್ ಬೇಕಾದ್ರೆ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಒಂಥರ ನಾವು ಚಿಕನ್ ಸಾಂಬಾರ್ ಎಲ್ಲ ಮಾಡ್ಕೊಂಡು ತಿಂದು ಮುದ್ದೆ ಅನ್ನ ಚಿಕನ್ ಸಾಂಬಾರ್ ಎಲ್ಲ ತಿಂದ್ಬಿಟ್ಟು ಚೆನ್ನಾಗಿ ಆಮೇಲೆ ಸಂಜೆಯಿಂದ ಇದನ್ನ ಮಾಡ್ಕೊಂಡ್ವಿ. ಅಂದ್ರೆ ಅಷ್ಟೊತ್ತಲ್ಲಿ ಒಂದು ಮುಕ್ಕಾಲ್ ಅವರ್ ಏನೋ ಅದು ಮ್ಯಾರಿನೇಟ್ ಆಗಿತ್ತು. ಅದಕ್ಕೆ ಚೆನ್ನಾಗಿತ್ತು ಅದು. ಸ್ಪೈಸಸ್ ಎಲ್ಲ ಖಾರ ಸಕ್ಕತ್ತಾಗಿ ಅಂಟಿತ್ತು ಚಿಕನ್ಗೆ, ಚೆನ್ನಾಗಿತ್ತು. ಅದ್ರೊಳ ಚಿಕನ್ ಎತ್ತಾದ್ಮೇಲೆ ಲಾಸ್ಟ್ ಅಲ್ಲಿ ಇರುತ್ತಲ್ಲ ಎಣ್ಣೆ ಜೊತೆಗೆ ಸ್ವಲ್ಪ ಏನದು ಮಸಾಲ ಅದು ಸೂಪರ್ ಆಗಿರುತ್ತೆ, ಅನ್ಸ್ಬಿಡುತ್ತೆ. ಆಮೇಲೆ ಚಿಕನ್ ಬೆಂದಿದ್ಯಾ ಏನು ಅಂದ್ಬಿಟ್ಟು ನನ್ ತಂಗಿ ಫಾರ್ಕ್ ಅಲ್ಲಿ ಚುಚ್ಚಿ ನೋಡ್ತಾ ಇದ್ದಾಳೆ. ಬೆಂದಿದೆ ಅಂತ ಹೇಳ್ದಾಗ ಎತ್ಬಿಟ್ಟು ಇಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿದ್ದಾಳೆ ನನ್ ಕಾನ್ಸಂಗ್. ಕಾಲು ಕೈ ನೆಲ ಎಲ್ಲಾನು ತೋರಿಸ್ಕೊಂಡು ಅಡಿಗೆ ವ್ಲಾಗ್ ನ ತೋರಿಸ್ತಿದ್ದಾಳೆ. ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೂಳೆ ನೋಡಿ ಯಾವ ತರ ಇದೆ. ನನ್ ತಿನ್ನೋದೇ ಇಲ್ಲ ಸ್ಕಿನ್ ಎಲ್ಲಾನು. ನನ್ ತಂಗಿರು ಇಷ್ಟಪಡ್ತಾರೆ, ನಮ್ಮ ಅಕ್ಕ ಇದಾರೆ, ಅವರು ಊರಿಗೆ ಹೋಗಿದ್ದಾರೆ ಆಕ್ಚುಲಿ, ಅವರು ಇಷ್ಟಪಡ್ತಾರೆ. ನಾರ್ಮಲ್ ಆಗಿ ಇದೆಲ್ಲ ನಮ್ಮಪ್ಪ ಅಣ್ಣ ಎಲ್ಲ ಏನ್ ತರ್ತಾರೋ ಅದೇ ತರನೇ ತಂದ್ಬಿಟ್ಟು ಏನ್ ಮಾಡ್ತಿರೋದು. ಹೇಳ್ದಂಗೆ ನಾವೇ ಸ್ಪೆಷಲ್ ಆಗಿಲ್ಲ ಏನು ತಂದಿಲ್ಲ. ಒಂಥರ ಬಾಯ್ಲರ್ ಕೋಳಿ ತರನೇ ಇರ್ಲಿಲ್ಲ ಅದು. ಯಾವ ತರ ಇತ್ತು? ಮೊಟ್ಟೆ ಕೋಳಿ ತರ ಇತ್ತು, ಚೆನ್ನಾಗಿತ್ತು. ತಿನ್ಬೇಕಂತ ಅನಿಸ್ತಿದೆ, ತಿನ್ನೋಣ. ಇದೇ ತರ ನಾವು ನೆಕ್ಸ್ಟ್ ವಿಡಿಯೋ ಏನಾದ್ರು ಶಾಪಿಂಗ್ ಅಲ್ಲ, ಚಿಕನ್ ಅಲ್ಲಲ್ಲ, ಅಂದ್ರೆ ಫುಡ್ ಬ್ಲಾಗ್ ಅಲ್ಲಿ ಏನಾದ್ರು ಅದೇ ಚಿಕನ್ ಅಲ್ಲೇ ಮಾಡೋಣ ಅಂತ ಅನ್ಕೋತಿದೀವಿ. ಇದು ನೆಕ್ಸ್ಟ್ ರೌಂಡ್ ಮತ್ತೆ ಹಾಕಿದ್ವಿ, ನೋಡೋಣ ನೆಕ್ಸ್ಟ್ ವ್ಲಾಗ್ ಅಂದ್ರೆ ಶಾಪಿಂಗ್ ಎಲ್ಲ ಇದೆ. ಯಾಕಂದ್ರೆ ನಮ್ಮ ಮಕ್ಕಳದೆಲ್ಲ ಮದ್ವೆ ಇದೆ, ಇನ್ನು ಅಣ್ಣಂದಿರ್ದು ಇದೆ, ಎಲ್ಲದಕ್ಕೂ ಶಾಪಿಂಗ್ ಮಾಡ್ತೀವಿ ಮೈಸೂರಲ್ಲೇನೆ. ನೋಡೋಣ ಮೈಸೂರಲ್ಲಿ ಮಾಡಿದಾಗ ಅದು ಸಾಧ್ಯವಾದ್ರೆ ಅದನ್ನು ಹಾಕಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿನ ರೆಪ್ರೆಸೆಂಟ್ ಮಾಡೋಣ. ಯಾವ ತರ ಶಾಪಿಂಗ್ ಮಾಡ್ತಾರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಅನ್ನೋ ತರ ನೋಡೋಣ ಬಜೆಟ್ ಅಲ್ಲಿ. ಸೊ ನಮ್ ಚಾನೆಲ್ಗೆ ಹೀಗೆ ನಿಮ್ ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಸೊ ಮಚ್.